ನಮಸ್ಕಾರ ವೀಕ್ಷಕರೇ, ಬಳ್ಳಾರಿ ಬೆಳಗಾಯಿತು ಚಾನೆಲ್ಗೆ ಸ್ವಾಗತ. ಜಿಲ್ಲೆಯಲ್ಲಿ ಪ್ರತಿನಿತ್ಯ ನಡೆಯುವ ಎಲ್ಲ ಆಗುಹೋಗುಗಳನ್ನು ತಿಳಿದುಕೊಳ್ಳಲು ವೀಕ್ಷಿಸಿ ಬಳ್ಳಾರಿ ಬೆಳಗಾಯಿತು ಯೂಟ್ಯೂಬ್ ಚಾನೆಲ್. ಭೂಲೋಕದ ಸ್ವರ್ಗ ಈ ಗಂಧರ್ವಗಿರಿ. ಅಡ್ವೆಂಚರ್ಸ್ ಮತ್ತು ನೇಚರ್ ರಿಟ್ರೀಟ್ಗೆ ಹೆಚ್ಚಿದ ಪ್ರವಾಸಿಗರ ದಂಡು. ಬಳ್ಳಾರಿ ಜಿಲ್ಲೆ ವಿಭಜನೆಯಾದ ನಂತರ ಬಳ್ಳಾರಿ ಸುತ್ತಮುತ್ತ ನೋಡುವಂತಹ ಅಂತಹ ಯಾವುದೇ ಸ್ಥಳ ಇಲ್ಲದೆ ಬಳ್ಳಾರಿಯ ಜನರು ಬೇರೆ ಬೇರೆ ಜಿಲ್ಲೆಗಳ ಪ್ರವಾಸ ತಾಣಗಳಿಗೆ ಭೇಟಿ ನೀಡಿ ಅಲ್ಲಿನ ಆನಂದವನ್ನ ಸವಿತಾ ಇದ್ರು. ಆದ್ರೆ ಈಗ ಬಳ್ಳಾರಿಯ ಸಮೀಪನೇ ಕರ್ನಾಟಕ ಮತ್ತು ಆಂಧ್ರಗಳಿಗೆ ಅಂಟಿಕೊಂಡಿರುವ ಹಿರೇಯಾಳ್ ಗ್ರಾಮದಿಂದ 2.5 ಕಿಲೋಮೀಟರ್ನಷ್ಟು ದೂರದಲ್ಲಿ ಗಂಧರ್ವಗಿರಿ ಎಂಬ ಸ್ವರ್ಗ ಲೋಕವೇ ತಲೆ ಎತ್ತಿದ್ದು ಇದು ಪ್ರವಾಸಿಗರನ್ನ ಕೈ ಬೀಸಿ ಕರೀತಿದೆ. ಸರಿಸುಮಾರು 50 ಎಕರೆ ಪ್ರದೇಶದಲ್ಲಿ ನಿರ್ಮಾಣವಾಗಿರೋ ಈ ರೆಸಾರ್ಟ್ ಸಣ್ಣ ವಯಸ್ಸಿನ ಮಕ್ಕಳಿಂದ ಹಿಡಿದು ವಯಸ್ಸಾದವರನ್ನು ಆಕರ್ಷಿಸುತ್ತೆ. ಗಂಧರ್ವಗಿರಿ ಎಂಬ ಹೆಸರಿಗೆ ತಕ್ಕಂತೆ ಈ ರೆಸಾರ್ಟ್ ತನ್ನ ಅಂದವನ್ನ ಹೆಚ್ಚಿಸಿಕೊಂಡಿದ್ದು ನೋಡುಗರ ಮೈ ರೋಮಾಂಚನಗೊಳಿಸುತ್ತೆ. ಅಂದ ಹಾಗೆ ಈ ರೆಸಾರ್ಟ್ ನ ವಿಶೇಷತೆ ಏನು ಗೊತ್ತಾ? ಇದಿರೋದು ಹಚ್ಚ ಹಸಿರಿನ ಬೆಟ್ಟಗಳ ನಡುವೆ. ಪಕ್ಷಿಗಳ ನಿನಾದ, ಕೈಬೀಸಿ ಕರೆಯುವ ಗಿಡ ಮರಗಳು ಮನಸ್ಸಿಗೆ ತುಂಬಾ ಸಂತೋಷವನ್ನುಂಟು ಮಾಡುತ್ತೆ. ಇನ್ನು ಜಲ ಸಾಹಸ ಕ್ರೀಡೆಗಳಿಗಂತೂ ಹೇಳಿ ಮಾಡಿಸಿದ ತಾಣವಿದು. ಸೂರ್ಯನ ಸುಡು ಬಿಸಿಲು, ನೀರಿನಲ್ಲಿ ಮೆಂದೇಳುವ ಸುಖ ಸವಿಯುವ ಅದ್ಭುತ ತಾಣ. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಧರೆಯ ಮೇಲಿನ ಸ್ವರ್ಗ ಈ ಗಂಧರ್ವಗಿರಿ. ಪ್ರವಾಸಿಗರ ಪಾಲಿಗಂತೂ ಇದೊಂದು ನಲುಮೆಯ ಗರಿಯಾಗಿದ್ದು ಬರುವ ಪ್ರವಾಸಿಗಳಿಗೆ 5 ಜನ ಗೈಡ್ಗಳಿದ್ದಾರೆ. ಇವರು ಗಂಧರ್ವಗಿರಿಯ ಸಂಪೂರ್ಣ ಪರಿಚಯವನ್ನ ಮಾಡಿಕೊಡ್ತಾರೆ. ಸರ್ ಮಲ್ನಗೌಡ ಅಂತ ನನ್ನ ಹೆಸರು. ಆಯುರ್ವೇದಿಕ್ ಮೆಡಿಸಿನ್ ಪ್ಲಾಟ್ ಏರಿಯಾ ಸರ್ ಇದೊಂದು ಎಕರೆಯಲ್ಲಿ. ಗ್ರೀನ್ ಟೀ, ಚಕ್ಕೆ ಮಸಾಲ, ಆರ್ಗ್ಯಾನಿಕ್ ಎಲ್ಲ ಸರ್ ಇದು. ಆದರೆ ಸಾಂಬಾರು ಎಲ್ಲ ಇದರಲ್ಲೇ ಬರುತ್ತೆ ಸರ್. ಎಲ್ಲ ಇದೆಲ್ಲ ಲಾನ್ ಏರಿಯಾ ಅಂತ ಹೇಳ್ಬಿಟ್ಟು ನಿಮಗೆ ಇಲ್ಲಿ ಒಳಗಡೆ ಗೇಮ್ಸ್ ಎಲ್ಲ ಹಾಟ್ ಬಂದಮೇಲೆ ಸೊ ಕೆಲವು ಜನ ರೆಸ್ಟ್ ಬೇಕಂತಾರಲ್ವ, ಇಲ್ಲೆಲ್ಲ ರೆಸ್ಟ್ ಮಾಡ್ತಾರೆ. ಚಿಕ್ಕ ಮಕ್ಕಳು ದೊಡ್ಡವರೆಲ್ಲ ಇಲ್ಲಿ ತುಂಬ ಎಂಜಾಯ್ ಮಾಡ್ತಾರೆ. ಜೋಕಾಲಿ ಎಲ್ಲ ಇದೆ ಅಲ್ವಾ, ಸೊ ಜಿರಾಫೀಸ್ ಎಲ್ಲ ಇದೆ. ತುಂಬ ಎಂಜಾಯ್ ಮಾಡೋಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ಲಾನ್ ಏರಿಯಾ. ಹಚ್ಚ ಹಸಿರಿನ ಮಡಿಲಿನಲ್ಲಿ ಬೆಟ್ಟ ಗುಡ್ಡಗಳ ಇಳಿ ಜಾರಿನಲ್ಲಿರುವ ಈ ಗಂಧರ್ವಗಿರಿಯಲ್ಲಿ ಸಾಹಸ ಕ್ರೀಡೆಗಳಿಗಂತೂ ಬರವೇ ಇಲ್ಲ. ಮನೋರಂಜನಾ ಚಟುವಟಿಕೆಗಳು, ಇಂಡೋರ್ ಗೇಮ್ಸ್, ಔಟ್ಡೋರ್ ಗೇಮ್ಸ್, ಸಾಹಸಮಯ ಕ್ರೀಡೆಗಳು ಒಂದಾ ಎರಡಾ. ಒಮ್ಮೆ ಇಲ್ಲಿಗೆ ಬಂದರೆ ಅಂತ್ಯವಿಲ್ಲದ ಸಾಹಸ ಚಟುವಟಿಕೆಗಳನ್ನ ಕೈಗೊಳ್ಳಬಹುದು. ಇನ್ನು ಇಲ್ಲಿ ಜಿಪ್ಲೈನ್ ಕೂಡ ಇದೆ. ಇಲ್ಲಿನ ಜಿಪ್ಲೈನ್ ಸುಮಾರು 900 ಮೀಟರ್ ಇದೆ. ಜಿಪ್ಲೈನ್ ನಲ್ಲಿ ಒಂದು ಬದಿಯಿಂದ ಇನ್ನೊಂದು ಬದಿಗೆ ತಲುಪಲು 57 ಸೆಕೆಂಡ್ ಸಮಯವನ್ನ ತೆಗೆದುಕೊಳ್ತಿದ್ದು ಕರ್ನಾಟಕದಲ್ಲಿ ಇದು 2ನೇ ಸ್ಥಾನವನ್ನ ಪಡೆದಿದೆ. ಭಯ ಏನಾದ್ರು ಮೇಡಮ್? ಏನೇನು ಭಯ ಇಲ್ಲ ಸರ್, ನಾನು ಭಯ ಆಗುತ್ತೆ ಅನ್ಕೊಂತಾನೆ. ಒಮ್ಮೆ ಶುಲ್ಕವನ್ನ ಪಾವತಿ ಮಾಡಿ ಒಳಗ್ ಹೋದ್ರೆ ಸಾಕು, ಯಾವುದೋ ಬೇರೆ ಲೋಕಕ್ಕೆ ಹೋದಾಗೆ ಫೀಲ್ ಆಗುತ್ತೆ. ಇನ್ನು ಊಟದ ವಿಷಯಕ್ಕೆ ಬರೋದಾದ್ರೆ ಇಲ್ಲೇ ಬೆಳೆದ ಪದಾರ್ಥಗಳಿಂದ ಮಾಡೋ ಆಹಾರ ತುಂಬಾನೇ ರುಚಿಕರವಾಗಿರುತ್ತೆ.
ವಿಜಯಲಕ್ಷ್ಮಿ. ನಾವು ಬಳ್ಳಾರಿಯಿಂದ ಬಂದಿರೋದು. ಊಟ ಇಲ್ಲಿ ತುಂಬ ಚೆನ್ನಾಗಿದೆ. ಎಣ್ಣೆ ಬದನೆಕಾಯಿ ಅದನ್ನೆಲ್ಲ ತುಂಬ ಟೇಸ್ಟಿಯಾಗಿದೆ. ಮನೆ ಮಾಡೋದಕ್ಕಿಂತ ಇಲ್ಲಿ ತುಂಬ ಚೆನ್ನಾಗಿ ಅನಿಸ್ತದೆ, ಯಾಕಂದರೆ ಸೌದೆ ಒಲೆ ಮಾಡಲೇ ಮಾಡಿದ್ದೆಲ್ಲ ಆ್ಯಂಡ್ ಆರ್ಗ್ಯಾನಿಕ್ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ದಿವಸ ಎಂಟರ್ಟೈನಿಂಗೇ ತುಂಬ ಚೆನ್ನಾಗಿದೆ ಇಲ್ಲಿ. ಫ್ಯಾಮಿಲಿ ಜೊತೆ ಬಂದು ಎಲ್ಲರೂ ಒನ್ ಡೇಗೆ ತುಂಬಾ ಎಂಟರ್ಟೈನಿಂಗ್ ಆಗಿರುತ್ತೆ. ಜಿಪ್ಲೈನ್ ಆಗಿರ್ಬೋದು, ಅದು ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಆಮೇಲೆ ಫಿಶ್ ಇದು ಮಸಾಜ್ ಆಗಿರ್ಬೋದು, ಸ್ಪಾ ಆಗಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿದೆ. ಒನ್ ಡೇಗೆ ತುಂಬಾ ವರ್ತ್ ಅನ್ಕೋಬೋದು. ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳು ಭೇಟಿ ನೀಡಲೇಬೇಕಾದ ಒಂದು ಅದ್ಭುತ ತಾಣ ಈ ಗಂಧರ್ವಗಿರಿ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗೆ ನೀಡಲಾಗಿರುವ ದೂರವಾಣಿ ಸಂಖ್ಯೆಯನ್ನ ಸಂಪರ್ಕಿಸಿ. ಬಳ್ಳಾರಿಯ ನಿರಂತರ ಸುದ್ದಿಗಾಗಿ ಬಳ್ಳಾರಿ ಬೆಳಗಾಯಿತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.